ಎಂಎಲ್ಸಿ ಎಲೆಕ್ಷನ್ ನಡೀತಾ ಇದೆ ಬಿಕಾಸ್ ಸಾಕಷ್ಟು ಜನ ರಾಜೀನಾಮೆ ಕೊಟ್ಟು ಹೋಗಿದ್ರು ಅದರಲ್ಲೂ ಪ್ರಮುಖವಾಗಿ ಲಕ್ಷ್ಮಣ್ ಸವದಿ ಅವರಿಂದ ತೆರವಾಗಿತ್ತು ಅದರ ಜೊತೆಗೆ ಚಿಂಚನ ಸೂರ್ ಆಗಿರ್ಬೋದು ಆರ್ ಶಂಕರ್ ಇವರು ಎಂಎಲ್ಎಗಳಿಂದ ಆಯ್ಕೆ ಆಗಿದ್ದಂಥವ್ರು ಇವರಿಂದ ತೆರವಾದಂತ ಹಿನ್ನೆಲೆಯಲ್ಲಿ ಆ ಒಂದು ಎಂಎಲ್ಸಿ ವಿಧಾನ ಪರಿಷತ್ ಸ್ಥಾನಗಳಿಗೆ ಚುನಾವಣೆ ನಡೀತಾ ಇದೆ ಅದರ ಜೊತೆಗೆ ಮೂರು ನಾಮನಿರ್ದೇಶಿತ ವಿಧಾನ ಪರಿಷತ್ ಸ್ಥಾನಗಳಿಗೂ ಕೂಡ ಚುನಾವಣೆ ನಡೀತಾ ಇರುವಂತದ್ದು ಟೋಟಲ್ ಆಗಿ ಆರು ಸ್ಥಾನಗಳಿಗೆ ಚುನಾವಣೆ ನಡೀತಾ ಇದೆ ಅಂದ್ರೆ ಮೂರು ಸ್ಥಾನಗಳಿಗೆ ಚುನಾವಣೆ ಇನ್ನು ಮೂರು ಸ್ಥಾನಗಳಿಗೆ ಸರ್ಕಾರ ನಾಮನಿರ್ದೇಶನ ಮಾಡುತ್ತೆ ಆ ಆರು ಸ್ಥಾನಗಳು ಕೂಡ ಕಾಂಗ್ರೆಸ್ಗೆ ಸಿಗುತ್ತೆ ನಿಮ್ಗೆ ಆಶ್ಚರ್ಯ ಅನ್ಸ್ಬೋದು ಮೂರು ಸ್ಥಾನ ನಾಮನಿರ್ದೇಶನ ಓಕೆ ಯಾವ ಸರ್ಕಾರ ಇರುತ್ತೆ ಅವ್ರಿಗೆ ಸಿಗುತ್ತೆ ಇನ್ನು ಮೂರು ಸ್ಥಾನಗಳಿಗೆ ಯಾರಾದರೂ ಬಿಜೆಪಿಯವರು ಕೂಡ ಆಯ್ಕೆ ಮಾಡ್ಬೋದಿತ್ತಲ್ಲ ಅವರು ಕೂಡ ಒಂದು 66 ಜನ ಇದ್ದಾರಲ್ಲ ಅಂತ ಅನ್ಕೊಳ್ಬಹುದು ಬಟ್ ಇಲ್ಲಿ ಮೂರು ಸ್ಥಾನಗಳಿಗೆ ಸಪರೇಟ್ ನೋಟಿಫಿಕೇಶನ್ ಅನ್ನ ಹೊರಡಿಸಲಾಗಿದೆ ಬಿಕಾಸ್ ಮೂರು ಸ್ಥಾನಗಳಿಗೂ ಕೂಡ ಸಪರೇಟ್ ಆದಂತ ಅವಧಿ ಇರುವಂತದ್ದು ಒಂದಕ್ಕೆ ಏನೋ ಒಂದು ಇನ್ನೊಂದು 10 ತಿಂಗಳು ಇರ್ಬೋದು ಇನ್ನೊಂದಕ್ಕೆ ಲಕ್ಷ್ಮಣ್ ಸವದಿ ಅವರಿಂದ ತೆರವಾಗಿರುವಂತದಕ್ಕೆ ಒಂದು 5 ವರ್ಷಗಳ ಕಾಲ ಸಮಯ ಇದೆ ಹಾಗೆ ಆರ್ ಶಂಕರ್ ಅವರಿಂದನೂ ಕೂಡ ತೆರವಾಗಿರುವಂತದಕ್ಕೆ ಇನ್ನೂ ಕೂಡ ಒಂದು 4 ವರ್ಷನೋ 3 ವರ್ಷನೋ ಏನೋ ಖಾಲಿ ಇರುವಂತದ್ದು ಸೊ ಹೀಗಾಗಿ ಸಪರೇಟ್ ನೋಟಿಫಿಕೇಶನ್ ಅನ್ನ ಹೊರಡಿಸಲಾಗಿರುವಂತದ್ದು ಅದಕ್ಕೆ ಸಾಕಷ್ಟು ಜನ ಪೈಪೋಟಿ ಇದ್ದಾರೆ ಒಂದಂತೂ ಅಧಿಕೃತ ಆಗಿ ಆಗುತ್ತೆ ಅದು ಬೋಸ್ರಾಜ್ ಅವರ ಹೆಸರಂತೂ ಅಧಿಕೃತ ಆಗುತ್ತೆ ಬಿಕಾಸ್ ಅವರು ಪ್ರೆಸೆಂಟ್ ಸಚಿವರಾಗಿದ್ದಾರೆ ಸೊ ಅವರನ್ನ ಎಂಎಲ್ಸಿ ಆಗಾದ್ರೂ ಆಯ್ಕೆ ಮಾಡಬೇಕು ಇಲ್ಲ ಎಂಎಲ್ಎ ಆಗಾದ್ರೂ ಆಯ್ಕೆ ಮಾಡಬೇಕು ಇವರಿಗೆ ಎಂಎಲ್ಎ ಸ್ಥಾನವನ್ನ ಯಾರು ಕೂಡ ಬಿಟ್ಕೊಡುವಂತ ಚಾನ್ಸಸ್ ಅಂತೂ ಇಲ್ಲವೇ ಇಲ್ಲ ಸೊ ಹೀಗಾಗಿ ಎಂಎಲ್ಸಿ ಆಗಿ ಆಯ್ಕೆ ಮಾಡುವಂತ ಸಾಧ್ಯತೆ ಇರುವಂತದ್ದು ಅದೊಂದು ಖಚಿತ ಆಗುತ್ತೆ ಇನ್ನ ಉಳಿದಿರುವಂತ ಎರಡು ಸ್ಥಾನಗಳಿಗೋಸ್ಕರ ಜಗದೀಶ್ ಶೆಟ್ಟರ್ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದಲ್ಲಿ ಸೋತಂತವರು ಮಾಜಿ ಮುಖ್ಯಮಂತ್ರಿಗಳು ಬಿಜೆಪಿಯಿಂದ ಕಾಂಗ್ರೆಸ್ಗೆ ಬಂದಂತವರು ಸೊ ಅವರನ್ನ ಕಡೆಗಣಿಸಿಲ್ಲ ಅನ್ನುವ ಕಾರಣಕ್ಕೋಸ್ಕರ ಅವರಿಗೆ ಎಂಎಲ್ಸಿ ಸ್ಥಾನ ಕೊಡುವಂತ ಸಾಧ್ಯತೆ ಇದೆ ನಿನ್ನೆ ಅಷ್ಟೇ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ರಣದೀಪ್ ಸಿಂಗ್ ಸುರ್ಜೆವಾಲಾ ಅವರನ್ನ ಭೇಟಿಯಾಗಿದ್ರು ಇನ್ನ ರಮೇಶ್ ಕುಮಾರ್ ಅವರು ಶ್ರೀನಿವಾಸ್ಪುರ ಕ್ಷೇತ್ರದಲ್ಲಿ ಸೋತಂತವರು ಅವರು ಕೂಡ ಎಂಎಲ್ಸಿ ಸ್ಥಾನಕ್ಕೋಸ್ಕರ ಪೈಪೋಟಿಯನ್ನ ಓಡ್ತಾ ಇದ್ದಾರೆ ನೋಡಬೇಕು ಅವರಿಗೆ ಯಾವ ರೀತಿಯಾಗಿ ಸಿಗುತ್ತೆ ಮನ್ನಣೆಯನ್ನ ನೀಡಲಾಗುತ್ತೆ ಅಂತ ಅದರ ಜೊತೆಗೆ ಬಾಬುರಾವ್ ಚಿಂಚನಸೂರ್ ಅವರು ಕೂಡ ಬಿಜೆಪಿಗೆ ಹೋದಂತ ಸಂದರ್ಭದಲ್ಲಿ ಎಂಎಲ್ಸಿ ಯನ್ನಾಗಿ ಮಾಡಲಾಗಿತ್ತು ಅವರು ಕಾಂಗ್ರೆಸ್ಗೆ ಬರಬೇಕಾದ್ರೆ ಎಂಎಲ್ಸಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ರು ಮೋಸ್ಟ್ ಪ್ರಾಬಬ್ಲಿ ಅವರ ಸ್ಥಾನ ಅವರಿಗೆ ಸಿಗುವಂತ ಸಾಧ್ಯತೆ ಇದೆ ಬಿಕಾಸ್ ನೆಕ್ಸ್ಟ್ ಲೋಕಸಭೆ ಎಲೆಕ್ಷನ್ ಅನ್ನು ಗುರಿಯಾಗಿಸಿಕೊಂಡು ಅವರಿಗೆ ಟಿಕೆಟ್ ಅನ್ನು ಕೊಡುವಂತ ಸಾಧ್ಯತೆ ಇರುವಂತದ್ದು ಬಿಕಾಸ್ ಅಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿಂತ್ಕೊಳ್ತಾರೆ ಅವರ ಕ್ಷೇತ್ರ ಕೂಲಿ ಸಮಾಜದ ಮತಗಳು ತುಂಬಾ ಹೆಚ್ಚಿನದಾಗಿ ಇರುವಂತದ್ದು ಸೊ ಹೀಗಾಗಿ ಚಿಂಚನಸೂರ್ ಅವರಿಗೆ ಸಿಗುತ್ತೆ ಅಂತ ಹೇಳಲಾಗ್ತದೆ ಅದರ ಜೊತೆಗೆ ಶಿವಶಂಕರ್ ರೆಡ್ಡಿ ಅವರು ಗೌರಿಬಿದನೂರು ಕ್ಷೇತ್ರದ 6 ಬಾರಿ ಸತತವಾಗಿ ಗೆದ್ದಂತವರು ಈ ಬಾರಿ ಸೋತಿದ್ದಾರೆ ಅವರು ಕೂಡ ಆಕಾಂಕ್ಷಿ ಆಗಿದ್ದಾರೆ ಕಾದ್ ನೋಡಬೇಕು ಇನ್ನು ಸಾಕಷ್ಟು ಜನ ಇದ್ದಾರೆ ಬಿಕಾಸ್ ಎಲೆಕ್ಷನ್ ಟೈಮ್ನಲ್ಲಿ ಕೆಲವರಿಗೆ ಸಮಾಧಾನ ಪಡಿಸಲಿಕ್ಕೆ ನಿಮ್ಮನ್ನ ಎಂಎಲ್ಸಿ ಮಾಡ್ತೀವಿ ಇವರಿಗೆ ಈ ಬಾರಿ ಎಂಎಲ್ಎ ಟಿಕೆಟ್ ಕೊಡ್ತೀವಿ ಅಂತೆಲ್ಲ ಹೇಳಲಾಗಿತ್ತು ನೋಡ್ಬೇಕು ಅಚ್ಚರಿಯಾಗಿ ಯಾರಾದರೂ ಹೆಸರುಗಳು ಬರ್ತಾವ ಆಯ್ಕೆ ಆಗುತ್ತಾ ಅಂತ ಇನ್ನು ಉಳಿದಂತೆ ನಾಮನಿರ್ದೇಶಿತ ಸ್ಥಾನಗಳಿಗೆ ಸಾಧು ಗೋಕಿಲ ಅವರ ಹೆಸರಿದೆ ಉಮಾಶ್ರೀ ಅವರ ಹೆಸರು ಇರುವಂತದ್ದು ಭಾವನಾ ರಾಮಣ್ಣ ಅವರ ಹೆಸರಿದೆ ಈ ರೀತಿಯಾಗಿ ಕಲಾವಿದರ ಒಂದು ಕೋಟಾದಡಿಯಲ್ಲಿ ಸಾಕಷ್ಟು ಜನ ಇದ್ದಾರೆ ಇನ್ನು ಸಾಮಾಜಿಕ ಕೋಟಾದಡಿಯಲ್ಲಿ ಸೀತಾರಾಮ್ ಅವರ ಹೆಸರೆಲ್ಲ ಕೇಳಿ ಬರ್ತಾ ಇರುವಂಥದ್ದು ಕಾದ್ ನೋಡಬೇಕು ಯಾರನ್ನ ಆಯ್ಕೆ ಮಾಡಲಾಗುತ್ತೆ ಅಂತ ಜೂನ್ 20ರವರೆಗೆ ನಾಮಪತ್ರ ಸಲ್ಲಿಕೆಗೆ ಅವಕಾಶ ಇದೆ 30ಕ್ಕೆ ಮತದಾನ ನಡೆಯುತ್ತೆ ಅವತ್ತೇ ಫಲಿತಾಂಶ ಕೂಡ ಹೊರಗೆ ಬರುತ್ತೆ